ನಾವಿಬ್ಬರು ಗುಟ್ಟಾಗಿ ಮನೆಯೊಳಗೆ ಕಾಲಿಟ್ಟು ನಿಂತರು. ಈ ಮನೆಯ ಸರ್ವ ಸಂಪತ್ತನ್ನೆಲ್ಲವೂ ನಮ್ಮಿಬ್ಬರಿಗೆ ಮಾಡಿಕೊಳ್ಳಲು ನಿಜ. ಆದರೆ ಅದು ಇನ್ನು ನಮ್ಮ ಕೈಗೆ ಸೇರಲಿಲ್ಲ. ಅದಕ್ಕೆ ಯಾವುದಾದರೂ ಒಂದು ಪ್ಲಾನ್ ಮಾಡೋಣ. ಅಪಜಯ ಆಗೋದಂತೂ ಖಂಡಿತ. ಡೋಂಟ್ ವರಿ ರಾಜ, ಡೋಂಟ್ ವರಿ. ಸಿಡಿದೇಳುವ ಈ ಜೋಡಿ ಹುಲಿಗಳ ಜೀವನದ ಇತಿಹಾಸದಲ್ಲಿ ಅಪಜಯ ಎಂಬ ಪದವೇ ಇಲ್ಲ. ಎಂತೆಂತ ಘಟ ಸರ್ಪಗಳನ್ನ ಮಣ್ಣು ಮುಕ್ಕಿಸಿದ ನಾವು ಇದಕ್ಕೆ ಎಷ್ಟೊಂದು ಟೆನ್ಷನ್ ತಗೋತೀಯ ರಾಜ? ಮತ್ತೇನು ಮಾಡುವುದು ಪೃಥ್ವಿರಾಜ್? ರಾಜ, ಜಿಂಕೆಯಂತೆ ಮಿನುಗುವ ಆ ಹಕ್ಕಿ ದಕ್ಕದೆ ನಮ್ಮ ವಿರುದ್ಧವಾಗಿ ಸಿಡಿದೆದ್ದು ನಿಂತಿದ್ದಾಳೆ. ಅಷ್ಟೇ ಅಲ್ಲ, ಬದ್ಧ ವೈರಿಯಾದ ಜೈನನ್ನು ಮ್ಯಾರೇಜ್ ಆಗಲು ಕಂಕನ ಬದ್ಧಳಾಗಿ ಪುನಃ ತೊಟ್ಟು ನಿಂತಿದ್ದಾಳೆ. ಅಂದ ಮೇಲ ನಮಗೆಷ್ಟು ಅವಮಾನ, ನಮಗೆಷ್ಟು ಅಪಮಾನ. ಈ ಹುಲಿಗಳ ಅಪಘಾತದಲ್ಲಿ ಆ ಹೆಣ್ಣಿನದೇ ಗೆಲುವು. ಜಯದ ಸೂಚನೆ ಕಾಣ್ತಾ ಇಲ್ಲ ರಾಜ. ರಾಜ, ಪರಾಯಿಯಾದ ಪ್ರಕಾರ ಪುಟ್ಟ ಪಾರಿವಾಳವೇ ನಮ್ಮ ಕಾಮದ ಶಿಷ್ಯ. ಹೃದಯದಲ್ಲಿ ಹಚ್ಚಿ ಹಚ್ಚಾಗುವಂತೆ ಮಾಡಿದ ಆ ಹುಚ್ಚು ಹೆಣ್ಣಿನ ನಮ್ಮ ಮನದಲ್ಲಿನ ಮೆಚ್ಚೆಯಂತೆ ಸ್ವಚ್ಛವಾಗಿ ಅರಿತು ನಮಗೆ ಸ್ವರ್ಗ ಸುಖ ನೀಡುವ ಸುರಲೋಕದ ಸುಂದರಿಯಾಗಬೇಕು. ಅಷ್ಟೇ ತಾನೇ ಫ್ರೆಂಡ್? ಹೌದು ರಾಜ. ಅವಳು ನನ್ನನ್ನು ಆಗುವುದಕ್ಕೆ ಧಿಕ್ಕರಿಸಿದರೆ ಒತ್ತು ಸಾಧಿಸುವ ತೊಯ್ದು ಮತ್ತು ಕೊನೆಗಡೆ ನನ್ನ ಮನಸ್ಸಿಗೆ ನೆಮ್ಮದಿ. ಈಗಂತೂ ಹೇಗೂ ರಾಜ ನಾವು ಕುಣಿಸಿದಂತೆ ಕುಣಿಯುವ ಕೋತಿಯಾಗಿದ್ದಾನೆ. ಅಂದ ಮೇಲೆ ಅವರ ಮಗಳನ್ನು ಭೋಗಿಸುವುದೇನೋ ಕಠಿಣದ ಕೆಲಸವಲ್ಲ. ಹೌದು ರಾಜ. ಆ ಅಜಯನ ಜೊತೆ ನಡೆಸಿದ ಕಳ್ಳ ಪ್ರೇಮದ ಒಡನಾಟವನ್ನು ಆ ಧನರಾಜನ ಮುಂದೆ ಹೇಳಿ ಅವನ ತಲೆಯನ್ನು ಕೆಡಿಸಿ ಅವನನ್ನು ಈ ಮನೆಯಿಂದ ಬಿಡಿಸಿ ನಂತರ ಧನರಾಜನನ್ನು ಕೊಲೆ ಮಾಡಿ ಅವನ ಸರ್ವ ಸಂಪತ್ತಿಗೆ ನಾವಿಬ್ಬರು ಅಧಿಕಾರಿಗಳಾಗೋಣ. ಮೈ ಡಿಯರ್ ಫ್ರೆಂಡ್ ಪೃಥ್ವಿರಾಜ, ಈ ವಿಷಯ ಧನರಾಜನ ಮುಂದೆ ಹೇಳುವುದು. ರಾಜ, ಈ ವಿಷಯವನ್ನು ಆ ಧನರಾಜನಿಗೆ ನಾನು ಹೇಳುತ್ತೇನೆ. ನಾನು ಅವನಿಗೆ ಹೇಳ್ತಾ ಇರ್ಬೇಕಾದ್ರೆ ನೀನು ಅವನ ಜೊತೆ ಕೂಡಿ ಏನು ತಿಳಿಯದ ಹಾಗೆ ನಟನೆ ಮಾಡಬೇಕು ಅಷ್ಟೇ. ಓಕೆ, ಹೇಗಾದರೂ ಮಾಡಿ ಈ ಎಲ್ಲ ಸರ್ವ ಸಕಲ ಆಸ್ತಿಗೆ ನಾವಿಬ್ಬರೇ ಸರ್ವಾಧಿಕಾರಿಗಳಾಗಬೇಕು. ಓಕೆ ರಾಜ, ಬಾ ಹೋಗೋಣ. ಯಾವ ಕವಿಯೋ